ನಮಸ್ಕಾರ. ನಮ್ಮ ಭಾರತದ ಧೀರ ಮಹಿಳೆಯರ ಚರಿತ್ರೆಗಳನ್ನು ನೋಡ್ತಾ ಬಂದಿದ್ದೀವಿ. ನಮಗೆ 1857 ಯಾವ ಒಂದು ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆಸ್ಕೊಳ್ಳುವಂಥ ಬ್ರಿಟಿಷರ್ಸ್ ಅದನ್ನು ಸಿಪಾಯಿ ಮ್ಯೂಟಿನಿ ಅಂತ ಅದಕ್ಕೆ ಅರ್ಥಾಪಕರ್ಷ ಮಾಡೋ ಪ್ರಯತ್ನ ಪಟ್ಟಿದ್ರು. ನಮ್ಮ ಝಾನ್ಸಿ ರಾಣಿ ಅಂತಹ ಅದ್ಭುತ ವ್ಯಕ್ತಿಗಳು ಹೋರಾಡಿದಂತಹ ಒಂದು ಭಾರತೀಯರು ಕ್ಷಾತ್ರದಿಂದ ಎದ್ದು ನಿಂತರೆ ಈ ವಿದೇಶಿ ಶಕ್ತಿಗಳು ಏನಾಗಬಹುದು ಅನ್ನೋದರ ಮೊದಲ ರುಚಿಯನ್ನು ತೋರಿಸಿದಂಥ ಸಂದರ್ಭ ಏನಿದೆ ಆ ಸಂದರ್ಭದಲ್ಲಿ ಮತ್ತೊಂದು ವೀರ ಮಹಿಳಾ ಮಣಿ ಹೋರಾಡಿದ್ಲು. ಆಕೆ ಹೆಸರು ಅವಂತಿಬಾಯಿ ಲೋಧಿ ಅಂತ. ಲೋಧಿ ಅಂತನುವ ಒಂದು ಜನಾಂಗಕ್ಕೆ ಸೇರಿದಂಥವಳು. ಇವತ್ತಿನ ಒಂದು ನಿರ್ವಚನದಲ್ಲಿ ಅದೊಂದು ದಲಿತ ಜನಾಂಗ. ದಲಿತರು ಅಂದರೆ ಸದಾ ಶೋಷಿತರು, ಅಸಹಾಯಕರು, ತುಂಬ ಬಡತನ, ತುಂಬ ಯಾವುದೇ ಕೌಶಲವಿಲ್ಲದ, ವಿದ್ಯೆ ಇಲ್ಲದ, ನಿರ್ಗತಿಕ, ಅಸಹಾಯಕ, ಯಾವ ಕೆಲಸಕ್ಕೂ ಬಾರದ, ಬರೀ ಸಂಪತ್ತಿಗೆ ಯೋಗ್ಯರಾದಂಥ ಜನ ಅನ್ನುವ ರೀತಿಯಲ್ಲಿ ತುಂಬ ತಪ್ಪು ಚಿತ್ರಣವನ್ನು ಕೊಡಲಾಗಿದೆ. ನಮ್ಮ ದೇಶದಲ್ಲಿ ಎಲ್ಲ ವರ್ಣದವರು ಕೂಡ ಅವರವರ ಗ್ರಾಮದಲ್ಲಿ, ಅವರವರ ಕ್ಷೇತ್ರದಲ್ಲಿ, ಅವರವರ ಊರಿನಲ್ಲಿ ನಾಡಿಗಾಗಿ, ನುಡಿಗಾಗಿ, ಸಂಸ್ಕೃತಿಗಾಗಿ, ಧರ್ಮಕ್ಕಾಗಿ ಎಲ್ಲ ಕ್ಷೇತ್ರಗಳಿಗೂ ಅಪಾರವಾದ ಯೋಗದಾನ ಮಾಡಿದ್ದಾರೆ. ಹಾಗೆ ಲೋಧಿ ವರ್ಗಕ್ಕೆ ಸೇರಿದಂಥ ಅವಂತಿಬಾಯಿ, ಅವಳ ಗಂಡ ಲಕ್ಷ್ಮಣ ಸಿಂಗ್ ಲೋಧಿ, ಆತ ರಾಮ್ಘರ್ ಅಂತನ್ನುವ ಒಂದು ಪ್ರಾಂತದ ರಾಜನಾಗಿದ್ದ. ಅವರಿಗೆ ಒಂದು ಮಗ ಇದ್ದ, ವಿಕ್ರಮಜೀತ್ ಸಿಂಗ್ ಅಂತ ಅವನ ಹೆಸರು. ಈ ಅವಂತಿಬಾಯಿಯ ಗಂಡ ಲಕ್ಷ್ಮಣ ಸಿಂಗ್ನ ಒಂದು ಚಿಕ್ಕ ಪ್ರಾಂತದ ರಾಜನಾಗಿದ್ದ. ಅವನನ್ನು ಹೇಗಾದರೂ ಮಾಡಿ ಎತ್ತಾಕಿ ತಾವದನ್ನು ವಶಪಡಿಸ್ಕೋಬೇಕು ಅಂತ ಅಂದಿನ ಈಸ್ಟ್ ಇಂಡಿಯಾ ಕಂಪನಿ, ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಹೊಂಚು ಹಾಕ್ತಾನೆ ಬಂದಿತ್ತು. ಆದರೆ ಆತನು ಮತ್ತು ಆತನ ರಾಣಿಯಾದಂಥ ಅವಂತಿಬಾಯಿ ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಪದೇ ಪದೇ ಮುತ್ತಿಗೆ ಹಾಕಿ ಅವರನ್ನು ನಿರ್ವೀರ್ಯಗೊಳಿಸುವ ಪ್ರಯತ್ನವನ್ನು ಮಾಡ್ತಾನೆ ಇದ್ರು. ಆಗ ಅವಂತಿಬಾಯಿ ಅವಳ ಗಂಡನನ್ನು ಕೂಡ ಅವರು ಸಾಯಿಸಿಬಿಡ್ತಾರೆ ಅಂತ ಒಂದು ಕಥೆಯ ಪ್ರಕಾರ, ಮತ್ತೊಂದು ಕಥೆಯ ಪ್ರಕಾರ ಸಾಯಿಸಲಿಲ್ಲ, ಅವನನ್ನು ಮದ್ದುಗಿದ್ದು ಮಾಡಿಸಿ ಮೋಸದಿಂದ ಅವನನ್ನು ತುಂಬ ದುರ್ಬಲಗೊಳಿಸಿದ್ರು ಅಂತ ಮತ್ತೊಂದು ಕಥೆ ಹೇಳುತ್ತೆ. ಜಾನಪದೀಯ ಕಥಾನಕಗಳು ಅವಂತಿಬಾಯಿ ಬಗ್ಗೆ ಬಹಳ ಹೇಳುತ್ತವೆ. ಅವಳು ಹೇಗೆ ಸುತ್ತಮುತ್ತಲ ಚಿಕ್ಕ ಚಿಕ್ಕ ಪಾಳೆಗಾರರನ್ನು, ಬೇರೆ ಬೇರೆ ಗ್ರಾಮದ ಮುಖ್ಯಸ್ಥರನ್ನು, ಸೇನಾಧಿಪತಿಗಳನ್ನು, ಅವರನ್ನೆಲ್ಲ ಒಗ್ಗೂಡಿಸಿ, ಬನ್ನಿ ನಾವೆಲ್ಲ ಸೇರಿ ವಿದೇಶಿಯರನ್ನು ಒದ್ದೋಡಿಸೋಣ, ನಾವೆಲ್ಲ ಒಂದಾಗೋಣ ಅಂತ ಅವ್ರಿಗೆ ಪ್ರೇರಣೆ ಕೊಡ್ತಾ ಇದ್ಲು. ಬರದೇ ಇದ್ದವ್ರಿಗೆ ಬಳೆಯನ್ನು ಕಳಿಸ್ಬಿಟ್ಟು, ಹೆಣ್ಮಕ್ಳ ಒಡವೆಗಳನ್ನು ಕಟ್ಟಿ ಇದನ್ನು ಹಾಕ್ಕೊಂಡು ಮನೇಲಿ ಕೂತ್ಕೊಳ್ಳಿ ಅಂತ ಅವರನ್ನು ಮೂದಲಿಸ್ತಾ ಇದ್ಲು, ಅವ್ರಿಗೆ ಪ್ರೇರೇಪಿಸ್ತಾ ಇದ್ಲು, ಕೆಚ್ಚದೆ ತುಂಬುತ್ತಾ ಇದ್ಲು. ತನ್ನ ಸೈನಿಕರೊಂದಿಗೆ ಅವಳೇ ವೈಯಕ್ತಿಕವಾಗಿ ಮಾತಾಡಿ ಹೇಗೆ ಧೈರ್ಯ ತುಂಬುತ್ತಾ ಇದ್ಲು. ಬೀದಿ ಬೀದಿಗಳಲ್ಲಿ ಬ್ರಿಟಿಷರು ಕಾಣಿಸಿದ್ರೆ ಸಾಕು, ಇಲಿಗಳನ್ನು ಓಡಿಸ್ಕೊಂಡು ಹೋದಂಗೆ ಓಡಿಸಿ ಅವರನ್ನು ಒದ್ದೋಡಿಸ್ತಾ ಇದ್ಲು. ಅವರ ಒಂದು ರಾಮಘರ್ನಲ್ಲಿ ಒಬ್ಬ ಬ್ರಿಟಿಷ್ ಏಜೆನ್ಸಿನ ಒಬ್ಬನ ಪ್ರತಿನಿಧಿಯನ್ನು ಇರಿಸಿರ್ತಾರೆ, ಅವರನ್ನು ಒದ್ದೋಡಿಸ್ಬಿಡ್ತಾಳು, ನೀನು ಯಾರು ನಮ್ಮನ್ನು ಕೇಳೋದಕ್ಕೆ ಅಂತ. ಆ ಬಗೆಯ ಸ್ವಾಭಿಮಾನ ಸಂಪನ್ನಳವಳು. ಇವತ್ತು ಆ ರಾಮಘರ್ಗೆ ದಿಂಡೋಡಿ ಅಂತ ಹೆಸರು, ಅದು ಮಧ್ಯಪ್ರದೇಶದಲ್ಲಿದೆ. ಆ ರಾಮಘರಿನ ಒಂದು ಆಳ್ವಿಕೆಗೆ ಅವಳೇ ನಿಲ್ಲಬೇಕಾಗಿ ಬರುತ್ತೆ ಗಂಡನ ಅನುಪಸ್ಥಿತಿಯಲ್ಲಿ. ಆ ಸಂದರ್ಭದಲ್ಲಿ ಆಕೆ ಏನು ಮಾಡ್ತಾಳೆ, ತಮ್ಮ ಸುತ್ತಮುತ್ತಲ ಎಲ್ಲರನ್ನು ಸೇರಿಸ್ಕೊಂಡು ಸಂಘಟನೆ ಮಾಡಿಕೊಂಡು, ಈ ಯಾವ ಒಂದು 1857 ಒಂದು ದಂಗೆ ಆಯಿತು, ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ದೊಡ್ಡ ಮಟ್ಟದ ದಂಗೆ. ಹಾಗೆ ನೋಡಿದ್ರೆ ಈ ವಿದೇಶಿಯರು ನಮ್ಮ ದೇಶಕ್ಕೆ ಪದಾರ್ಪಣೆ ಮಾಡಿದ ಕ್ಷಣದಿಂದಲೂ ಕೂಡ ಹೋರಾಟ ನಡೀತಾನೆ ಇದೆ. ಸೊ ಯಾವತ್ತು ಸ್ವಾತಂತ್ರ್ಯ ಸಂಗ್ರಾಮ ನಡೀಲಿಲ್ಲ ಅನ್ನೋ ಪ್ರಶ್ನೆ ಹಾಕಬೇಕು, ಸದಾ ನಡೀತಾನೆ ಇತ್ತು. ಒಂದು ದಿನವಾದರೂ ನಮ್ಮನ್ನು ಈ ಥರ ಆಳುವ ಪ್ರಯತ್ನ ಮಾಡಿದಂತಹ ಮೋಸದ ಆ ಮಿಡ್ಲ್ ಈಸ್ಟ್ನವರು, ಮಧ್ಯಪ್ರಾಚ್ಯದವರಾಗಲಿ ಅಥವಾ ಯುರೋಪಿಯ ಆಕ್ರಮಣಕಾರರಾಗಲಿ, ಒಂದೇ ಒಂದು ರಾತ್ರಿಯೂ ಈ ನಾಡಿನಲ್ಲಿ ನೆಮ್ಮದಿಯಿಂದ ನಿದ್ರೆ ಮಾಡೋದಕ್ಕೆ ನಮ್ಮ ವೀರ ಧೀರ ನರನಾರಿಯರು ಬಿಟ್ಟಿಲ್ಲ ಅನ್ನೋದನ್ನು ನಾವು ಮರೀಬಾರ್ದು. ಆದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಸಂಘಟಿತವಾಗಿ ಮಾಡಿದಂಥ ಒಂದು ಭಾರತದ ಸ್ವಾತಂತ್ರ್ಯದ ಯುದ್ಧ ಅಂತಂದರೆ 1857 ನಡೆದದ್ದು. ಅದರಲ್ಲಿ ಅವಂತಿಬಾಯಿ 4,000 ಹೆಚ್ಚು ಸೈನಿಕರನ್ನು ಕೂಡಿಸ್ಕೊಂಡು ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಬ್ರಿಟಿಷರನ್ನು ನುಚ್ಚುನೂರು ಮಾಡಿ ಹಾಕಿಬಿಡ್ತಾಳೆ. ಆ ಒಂದು ಯುದ್ಧದಲ್ಲಿ ಯಾವ ಮಟ್ಟದಲ್ಲಿ ಸೋಲ್ತಾರೆ ಅಂದರೆ ತುಂಬ ಕೆಟ್ಟ ಹೆಸರು ಬರುತ್ತೆ, ತುಂಬ ಅವಮಾನವಾಗುತ್ತೆ, ಸಾಕಷ್ಟು ಸೈನ್ಯವನ್ನು, ಸಾಕಷ್ಟು ತಮ್ಮ ಅಮ್ಯುನಿಷನ್ಸನ್ನು ಕಳ್ಕೊಳ್ತಾರೆ, ಸಾಕಷ್ಟು ಪ್ರಾಂತಗಳನ್ನು, ಶಕ್ತಿಯನ್ನು, ಅಧಿಕಾರಿಗಳನ್ನು ಕಳ್ಕೊಂಡು ತುಂಬ ಅವ್ಯವಸ್ಥೆಗಿಳಿತಾರೆ. ಅವರಿಗೆ ದ್ವೇಷ, ಅವರಿಗೆ ಒಂದು ಪ್ರತೀಕಾರ ಉಕ್ಕಿ ಹರಿತಾ ಇತ್ತು. ಆಗ ಅವರು ಮತ್ತೆ ಹೊಂಚು ಹಾಕಿ ಇನ್ನೊಂದು ಕೆಲವಾರು ತಿಂಗಳ ನಂತರ ಮತ್ತೆ ಅವಂತಿಬಾಯಿ ಮೇಲೆ ಮುತ್ತಿಗೆ ಹಾಕ್ತಾರೆ. ಆದರೆ ಈ ಸಲ ಅವರು ಹೆಚ್ಚಿನ ಸೈನ್ಯದೊಂದಿಗೆ ಹೆಚ್ಚಿನ ಕುತಂತ್ರಗಳನ್ನು ಬಳಸ್ಕೊಂಡು, ಅಲ್ಲಲ್ಲೇ ಇರುವಂಥ ದ್ರೋಹಿಗಳನ್ನು ಬಳಸ್ಕೊಂಡು ಆ ರಾಮ್ಗರ್ಗೆ ಮುತ್ತಿಗೆ ಹಾಕುವಾಗ, ಈ ಸಂದರ್ಭದಲ್ಲಿ ನಾವು ಬದುಕುಳಿಯೋದು ಕಷ್ಟ ಆಗುತ್ತೆ ಅಂತ ರಾಣಿ ತನ್ನ ಮುಖ್ಯವಾದ ವ್ಯಕ್ತಿಗಳನ್ನು ಕರ್ಕೊಂಡು, ಜನರನ್ನು ಕರ್ಕೊಂಡು, ಮುಖ್ಯವಾದ ಆಸ್ತಿಪಾಸ್ತಿಗಳನ್ನು ಸಂಘಟಿಸಿಕೊಂಡು, ಜನಧನವನ್ನು ಸಂಘಟಿಸಿಕೊಂಡು
ಮತ್ತೊಂದು ಪ್ರಾಂತವಾದಂತ ದೇವಹರಿಗರ್ ಅಂತನುವ ಅವರದೇ ಮತ್ತೊಂದು ಕೋಟೆ ಆ ಪ್ರಾಂತಕ್ಕೆ ಅವಳು ವಲಸೆ ಹೋಗಬೇಕಾಗಿ ಬರುತ್ತೆ. ಬ್ರಿಟಿಷರು ರಾಣಿ ಸಿಕ್ಕಲಿಲ್ಲ ಅವಳನ್ನು ನಾಶ ಮಾಡಕಾಗಲಿಲ್ಲ ಅನ್ನುವ ಕೋಪದಲ್ಲಿ ರಾಮ್ಗಡಿನ ಸಂಪೂರ್ಣ ಅರಮನೆಯನ್ನು ಆ ಕೋಟೆಯಲ್ಲಿರುವಂತ ಸರ್ವಸ್ವವನ್ನು ಕೂಡ ಸುಟ್ಟು ಬೂದಿ ಮಾಡಿಬಿಡ್ತಾರೆ. ಆಮೇಲೆ ದೇವಗಡಿನ ಹತ್ರ ಹೋಗ್ತಾರೆ. ರಾಣಿ ಮಾತ್ರ ಅಷ್ಟು ಸುಲಭವಾಗಿ ಸೋಲನ ಒಪ್ಪೋದಿಲ್ಲ. ತನ್ನ ಮಿಕ್ಕುಳಿದ ಸೈನಿಕರನ್ನು ತನ್ನ ಆಸ್ತಿ ಪಾಸ್ತಿಯನ್ನು ಬಳಸ್ಕೊಂಡು ಸುಸಂಘಟಿತವಾಗಿ ಯುದ್ಧವನ್ನು ಮಾಡ್ತಾಳೆ, ಭಯಂಕರವಾಗಿ ಹೋರಾಡ್ತಾಳೆ. ಗುರಿಲ್ಲಾ ವಾರ್ಫೇರ್ ಅಂತ ಯಾವುದನ್ನು ಶಿವಾಜಿ ಮಹಾರಾಜ್ ಮಾಡ್ತಿದ್ರು, ಗುಡ್ಡಗಾಡುಗಳಲ್ಲಿ ಕಾಡು ಪ್ರಾಂತಗಳಲ್ಲಿ ಅವಿತುಕೊಂಡು ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾಳೆ. ಬೀದಿ ಬೀದಿಗಳಲ್ಲಿ ಸಂದು ಗೊಂದಿಗಳಲ್ಲಿ ಅವಳನ್ನು ಈಳಿಗಳಂತೆ ಇಟ್ಟಾಡಿಸ್ಕೊಂಡು ಹೋಗಿ ಅವಳನ್ನು ಸಾಯಿಸ್ತಾ ಇರ್ತಾಳೆ ಆಕೆ. ಒಟ್ಟಿನಲ್ಲಿ ಹಣ್ಣುಗಾಯ ನೀರ್ಗಾಯ ಆಗಿಬಿಟ್ಟು ಬ್ರಿಟಿಷರ್ಸು. ಆದರೂ ಮತ್ತೆ ಮತ್ತೆ ಬಲವನ್ನು ಹೆಚ್ಚಿಸ್ಕೊಂಡು ಹೆಚ್ಚು ಹೆಚ್ಚು ಸೈನ್ಯ ಬಲವನ್ನು ಹೆಚ್ಚು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಧುನಿಕ ತಂತ್ರಗಳನ್ನು ಬಳಸ್ಕೊಂಡು ಕೊನೆಗೂ ಅವಂತಿಬಾಯಿನ ಕಾರ್ನರ್ ಮಾಡಿಬಿಡ್ತಾರೆ. ಯಾವಾಗ ನಾನು ಇವ್ರ ಕೈಯಲ್ಲಿ ಸಿಕ್ಕಾಕೊಂಡು ಬಿಡ್ತೀನಿ ಅನ್ನೋದು ಖಾತ್ರಿ ಆಯಿತೋ ಆಗ ಅವಂತಿಬಾಯಿ ಈ ದುಷ್ಟರ ನೀಚರ ಒಂದು ಸ್ಪರ್ಶವೂ ನನಗೆ ಆಗಬಾರ್ದು ಅಂತ ಹೇಳಿ, ಇವರ ಕೈಯಲ್ಲಿ ನಾನು ಬಂಧಿಯಾಗಿರೋದಕ್ಕಿಂತ ನಾನು ಸಾಯೋದು ಲೇಸು ಅಂತ ಹೇಳಿ ತನ್ನದೇ ಖಡ್ಗವನ್ನು ಭೂಮಿ ಮೇಲೆ ನೆಟ್ಟು ಅದರ ಮೇಲೆ ಅವಳು ಭಾರತ ಮಾತೆಯನ್ನು ತನ್ನ ಜನ್ಮಭೂಮಿಯನ್ನು ಸ್ಮರಿಸ್ತಾ ಅದರ ಮೇಲೆ ಬಿದ್ದು ಪ್ರಾಣಾರ್ಪಣೆ ಮಾಡ್ಕೊಂಡ್ಬಿಡ್ತಾಳೆ. ಹೀಗೆ ಅವಂತಿಬಾಯಿ ಲೋಧಿ ಅದ್ಭುತ ಮಹಿಳೆ. ನಮ್ಮ ಇವತ್ತಿನ ಹೆಣ್ಣುಮಕ್ಕಳು ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ಯಾವ ಸೋಪ್ ಹಾಕಲಿ, ಯಾವ ಶ್ಯಾಂಪೂ ಹಾಕಲಿ, ಯಾವ ಥರ ಡ್ರೆಸ್ ಮಾಡಲಿ, ಯಾವ ಹೀರೋಯಿನ್ ಥರ ಕಾಣಲಿ ಅಂತನವ ಈ ಭಾಳ ಸಂಕುಚಿತ ಮಟ್ಟದ ಡ್ರೀಮ್ಗಳನ್ನು ಕನಸುಗಳನ್ನು ಹೊತ್ಕೊಂಡು ತಮ್ಮ ಸಮಯವನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಸ್ತ್ರೀತ್ವದ ನಿಜವಾದ ವರ್ಚಸ್ಸಿರೋದು ದೊಡ್ಡ ಘನ ಆದರ್ಶವನ್ನು ಇಟ್ಕೊಂಡು ಮಾತೃತ್ವವನ್ನು, ಧೈರ್ಯವನ್ನು, ಕರ್ತೃತ್ವವನ್ನು, ನೇತೃತ್ವವನ್ನು, ದೇಶಪ್ರೇಮವನ್ನು, ತಾಕತ್ತನ್ನು, ಕೌಶಲವನ್ನು, ವಿದ್ಯೆಯನ್ನು, ಗುಣವನ್ನು ಬೆಳೆಸ್ಕೊಳೋದ್ರಲ್ಲಿ ಅನ್ನೋದನ್ನು ನಾವು ಅವಂತಿಬಾಯಿ ದೇವಿಯಂತಹ ಅದ್ಭುತ ರಾಣಿಯರನ್ನು ನೋಡಿ ಕಲಿಬೇಕಾಗತ್ತೆ. ಅಂಥ ಅವಂತಿಬಾಯಿ ರಾಣಿಯ ಒಂದು ಗೌರವಾರ್ಥವಾಗಿ ಮಧ್ಯಪ್ರದೇಶ ಗೌರ್ಮೆಂಟು ಬರ್ಗಿ ಡ್ಯಾಮ್ ಅಂತ ಯಾವ ಪ್ರಾಜೆಕ್ಟ್ ಇದೆ ಆ ಪ್ರಾಜೆಕ್ಟಿನ ಒಂದು ಭಾಗಕ್ಕೆ ಅವಂತಿಬಾಯಿ ಅಂತನೋ ಹೆಸರನ್ನು ಕೊಟ್ಟಿದ್ದಾರೆ. ಜಬಲ್ಪುರದ ಹತ್ರ ಇದೆ ಅದು. ಹೀಗೆ ನಮ್ಮ ದೇಶದ ಅದ್ಭುತ ಮಹಿಳಾ ಮಣಿಯರ ಸಾಲಿಗೆ ಸೇರುವಂತಹ ಅವಂತಿಬಾಯಿಯ ಕಥೆಯನ್ನು ಕೇಳಿದ್ದೀವಿ. ಇಂಥ ಇನ್ನೂ ಎಷ್ಟು ನರನಾರಿಯರು ಅದ್ಭುತ ಸಾಧನೆ ಸಿದ್ಧಿಗಳನ್ನು ಮಾಡಿದಾರೋ ಅವರೆಲ್ಲರ ಹೆಸರುಗಳನ್ನು ನಾವು ಪಠ್ಯಗಳಲ್ಲಿ ಸೇರಿಸಬೇಕು, ದಿನನಿತ್ಯವೂ ಕೇಳಬೇಕು. ಬರೀ ಆಕ್ರಮಣಕಾರರ, ನೀಚರ, ದುಷ್ಟರನ್ನು ವೈಭವೀಕರಿಸಿರುವಂಥ ಸುಳ್ಳು ಕಥೆಗಳನ್ನು ಕೇಳಿ ಹಾಳಾಗ್ತಾ ಇದ್ದೀವಿ. ನಿಜವಾದ ವೈಭವದ ಒಂದು ಜೀವನ, ತ್ಯಾಗ ಯೋಗಗಳ ಜೀವನದ ಬಗ್ಗೆ ನಾವು ಕೇಳಿ ಧನ್ಯರಾಗೋಣ. ನಮಸ್ಕಾರ.